ಖಂಡಿತವಾಗ್ಲೂ ಕೂಡ. ಇವತ್ತು ಏನು ಇಡೀ ನಮ್ಮ ದೇಶ ನೋಡ್ತಾ ಇರೋವಂಥದ್ದು, ಇವಾಗೇನು ನಮ್ಮ ಬ್ರಹ್ಮ ಸಾಕ್ಷಾತ್ ಅವರ ಲಿಖಿತದಲ್ಲೇ ಕಲಿಯುಗದ ಪ್ರತ್ಯಕ್ಷ ದೈವ ಮತ್ತು ಕಲಿಯುಗದಲ್ಲಿ ಕಣ್ಣಿಗೆ ಕಾಣಿಸೋ ದೇವರು ಅಂದರೆ ಹನುಮದೇವರು, ಪ್ರಾಣದೇವರು ಅಂತೇಳಿ ಏನು ನಾವು ನಂಬ್ತೀವೋ ನಮ್ಮ ಪುರಾಣಗಳನ್ನು, ಆ ಒಂದು ರೀತಿಯಲ್ಲಿ ಇವತ್ತು ಅಂಜನಾದ್ರಿಯ ಪ್ರಭಾವ ದೊಡ್ಡದಾಗಿದೆ. ತಾವೇ ನೋಡ್ತಾ ಇದ್ದಾರೆ, ಹಿಂದೆ ನಾನೇ 8 ವರ್ಷಗಳ ಹಿಂದೆ ಇಲ್ಲಿ ಬಂದು ಹನುಮಾಲೆ ಧರಿಸಿ ಗುಡ್ಡದ ಮೇಲೆ ಮಲಗಿದಾಗ ಒಂದು 10-20 ಜನ ಬಂದು ಹೋಗ್ತಾಯಿದ್ರು. ನಮ್ಮ ಮುಖಂಡವರೆಲ್ಲರೂ ಕೂಡ ನೀವಿಲ್ಲೇ ಹುಟ್ಟಿ ಬೆಳೆದಿರುವಂಥವ್ರು, ಇವ್ರಿಗೆಲ್ಲ ಗೊತ್ತಿದೆ. ಇವತ್ತು ನೋಡಿ, ಇವತ್ತು ನಾನು ಬರ್ತಾ ಇದ್ದೀನಿ ದಾರಿಯಲ್ಲಿ, ಕಂಪ್ಲೀಟ್ ಟ್ರಾಫಿಕ್ಕು. ಪ್ರತಿ ಮಂಗಳವಾರ ಶನಿವಾರ ಇಡೀ ದೇಶದಲ್ಲಿ ಅಯೋಧ್ಯೆ ರಾಮನ ದರ್ಶನ ಪಡೆದ ನಂತರ ಹನುಮಂತನ ದರ್ಶನ ಪಡಿಬೇಕನ್ನೋದು ಜನರು ಸಂಕಲ್ಪ ತಗೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಬರೋ ದಿವಸಗಳಲ್ಲಿ ಒಂದು ತಿರುಪತಿ ಅಯೋಧ್ಯೆ ಮಾದರಿಯಲ್ಲಿ 5,000 ಕೋಟಿಯಲ್ಲಿ ಇಲ್ಲಿ ಮೂಲಭೂತ ಸೌಲಭ್ಯಗಳು, ಯಾತ್ರಿ ನಿವಾಸಗಳು, ಪ್ರಸಾದ ನಿಲಯಗಳು ಭಕ್ತಾದಿಗಳಿಗೆ, ಮತ್ತು ಅತಿ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಸರ್ಕಾರಗಳೇ ನಮ್ಮ ದೇಶದಲ್ಲಿ ಇರೋ ಕಾರಣ ಆ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಖಂಡಿತವಾಗಲೂ ಕೂಡ ಈ ಭಾಗವನ್ನು ಇಡೀ ವಿಶ್ವನೇ ನೋಡುವಂಥ ಒಂದು ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ನಾವು ಮತ್ತು ಡಾಕ್ಟರ್ ಬಸವರಾಜ್ ಅವರು ಪ್ರಮುಖವಾಗಿ ಸಾರ್ವಜನಿಕರಲ್ಲಿ ಆ ಒಂದು ಕಾರಣಕ್ಕೆ ಬಸವರಾಜ್ ಅವರು ಗೆಲ್ಲಬೇಕು. ರಾಷ್ಟ್ರೀಯ ಕೃತಜ್ಞಳು ಗೆಲ್ಲೋದ್ರಿಂದ ಏನು ಪ್ರಯೋಜನ? ಇಡೀ ದೇಶನೇ ಬಿ ಜೆ ಪಿ ಗೆಲ್ಲುತ್ತೆ ಅಂತೇಳಿ ಎಲ್ಲ ಮಾಧ್ಯಮದವರು, ಒಂದು ಮಾಧ್ಯಮ ಅಟ್ಲೀಸ್ಟ್ ನನಗೆ ಹೇಳಿ, ಇಡೀ ದೇಶದಲ್ಲಿರುವಂಥ ಎಲ್ಲ ಮಾಧ್ಯಮಗಳು ಕೂಡ 400ಕ್ಕೂ ಹೆಚ್ಚು ಸೀಟ್ಗಳಲ್ಲಿ ಮೋದಿಜಿಯವರು ಗೆಲ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಸೊ ಡಾಕ್ಟರ್ ಬಸವರಾಜ್ ಅವ್ರನ್ನ ಗೆಲ್ಲಿಸ್ಕೊಳ್ಳೋದ್ರ ಮೂಲಕ ನಾನು ಈ ಭಾಗದ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಅಂಜನಾದ್ರಿ ಭಾಗದಲ್ಲಿ ಮತ್ತು ನಮ್ಮ ಬಸವರಾಜ್ ನಾವೆಲ್ಲರೂ ಕೂಡ ಹೋಗಿ ಪ್ರಧಾನಮಂತ್ರಿಗಳು ಇಡೀ ದೇಶದಲ್ಲಿರುವಂಥ ಎಲ್ಲ ಭಾರತೀಯ ಜನತಾ ಪಕ್ಷ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ನಾವು ಹೋಗಿ ಈ ಭಾಗವನ್ನು ಅಭಿವೃದ್ಧಿ ಮಾಡ್ತೀವಿ ಅನ್ನೋದು ಸತ್ಯ. ಅದು ಮುಂದೆ ಇವಾಗ ನಾವೇನು ಹೇಳ್ತಾ ಇದ್ದೀವಿ ಅದು ಕಾರ್ಯರೂಪಕ್ಕೆ ಬರೋದನ್ನು ಕೂಡ ತಾವೆಲ್ಲರೂ ಕೂಡ ಕಣ್ಣಾರೆ ನೋಡ್ತೀರಿ. ನಾನು ಆಲ್ರೆಡಿ ಹೇಳಿಕೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಲ್ಲ. ಸೊ ಹಾಗಾಗಿ ಆ ಒಂದು ಸಂಸ್ಕಾರ ಸಂಸ್ಕೃತಿ ಭಾಷೆಯವ್ರ ಬಗ್ಗೆ ಗಟ್ಟಿಯಾಗಿ ನಾನು ಆಲ್ರೆಡಿ ಆನ್ಸರ್ ಕೊಟ್ಟಿದ್ದೀನಿ, ನೀವೆಲ್ಲ ಮಾಧ್ಯಮಗಳಲ್ಲಿ ಆಲ್ರೆಡಿ ಬಂದಿದೆ. ನನಗೆ ಅವ್ನು ಲೆಕ್ಕನೇ ಇಲ್ಲ ಸರ್, ಯಾವ ಲೆಕ್ಕ ನಮಗೆ ಅಲ್ಲ, ಇವನ್ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಲೆಕ್ಕ ಇಲ್ಲಂದ್ಮೇಲೆ ನನಗೆ ಯಾವ ಲೆಕ್ಕ ಬರ್ತಾರೆ ಅಷ್ಟು. ತಮ್ಮ ಇತಿಹಾಸ ಎಲ್ಲ ನನಗೆ ಗೊತ್ತಿದೆ ಅನ್ನೋ ಮಾತುಗಳನ್ನು ಹೇಳ್ತಾರಂತ. ನಾನೊಂದು ಮಾತು ಹೇಳ ನಿಮಗೆ, ನಿಮಗೆಲ್ಲ ಗೊತ್ತಿಲ್ಲ ಅವ್ರ ಇತಿಹಾಸ. ಅಲ್ಲಲ್ಲ ನಾನು ನಿಮಗೆ ಒಂದೇ ಒಂದು ಮಾತು ನಾನು ನಿಮ್ಗೆ ಹೇಳಬೇಕಂತಂದರೆ, ಜಸ್ಟ್ ಒಂದು ಆನೆ ಇರುವೆ ಬಗ್ಗೆ ಮಾತಾಡ್ದಂಗೆ ಆಗುತ್ತೆ. ಇನ್ನು ಅವ್ರನ್ನ ನಾನು ಹೇಳ್ತಾ ಇದ್ದೀನಲ್ಲ ಜನಗಳಿಗೆ, ನಾನು ಇವಾಗ ಕಪ್ಪಳಕ್ಕೆ ಬಾರಿಸ್ರಿ ಅನ್ನೋಂಥ ಮಾತನ್ನು ನಾನು ಶಿವರಾಜ್ ಸಂಗಡಿಗೆ ಕಪ್ಪಳಕ್ಕೆ ಬಾರಿಸ್ರಿ ಅಂತ ನಮ್ಮ ಕಾರ್ಯಕರ್ತರಿಗೆ ನಾನು ಕರೆ ಕೊಡ್ತಾ ಇಲ್ಲ. ಮೋದಿ ಮೋದಿ ಅಂತ ಕೂಗ್ತಾ ಇರೋದು ಯಾರು? ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಏನು ರಾಹುಲ್ ರಾಹುಲ್ ಅಂತೇಳಿ ಕೂಗ್ಕೊಳ್ಳಿಕ್ಕೆ ಆಗುತ್ತೆ? ಮತ್ತು ನಿಮ್ಮ ಪಕ್ಷದಲ್ಲಿ ರಾಹುಲ್ ರಾಹುಲ್ ಅಂತೇಳಿ ಯಾಕೆ ಕೂಗಾಡ್ತಾ ಇಲ್ಲ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆ? ಸಿದ್ದರಾಮಯ್ಯವರು ರಾಹುಲ್ ಗಾಂಧಿ ಹೋಗಿದ್ದ ಕಡೆಯೇ ಮೋದಿ ಮೋದಿ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರೇ ಇವತ್ತು ಕೂಗಾಡ್ತಾ ಇದ್ದಾರೆ. ಅಂದರೆ ಈ ದೇಶದ ಪ್ರತಿಯೊಬ್ಬ ಯುವಕರ ರಕ್ತದ ಕಣಕಣದಲ್ಲಿ ಕೂಡ ಮೋದಿ ಅನ್ನುವಂಥ ಶಬ್ದ ರಕ್ತಗತವಾಗಿ ಅವರ ಹೃದಯದಿಂದ ಬರ್ತಾ ಇರುವಂಥದ್ದು. ಹಾಗಾಗಿ ನಾನು ತಂಗಡಿಗಿನ ತಿರುಗಿ ಕಪ್ಪಾಳಕ್ಕೆ ಬಾರಿಸ್ರಿ ಅಂತ ಹೇಳ್ತಾ ಇಲ್ಲ, ಮತ ಚಲಾಯಿಸೋದ್ರ ಮೂಲಕ ಅವ್ರ ಕಪ್ಪಾಳಕ್ಕೆ ಬಾರಿಸ್ದಂಗೆ ಆಗಬೇಕು ಅಂತ ಹೇಳ್ತಾ ಇದ್ದೇನೆ. ಸೊ ಇವಾಗ ಅವ್ರಿಗೇನಾಗಿದೆ, ಸೋಲನ್ನು ಒಪ್ಕೊಳ್ತಾ ಇದ್ದಾರೆ, ಅವ್ರ ಹೇಳಿಕೆಗಳು ಅವ್ರ ಸೋಲನ್ನು ಒಪ್ಕೊಳ್ತಾ ಇರುವಂಥದ್ದು. ಈಗಾಗಲೇ ಕೊಪ್ಪಳದಲ್ಲಿ ಸೋಲ್ತೀವಿ ಅನ್ನೋದನ್ನ ಕ್ಲಿಯರ್ ಆಗಿ ಇಲ್ಲದೆ ಹೋದ್ರೆ ಅಂತ ಹೇಳಿಕೆಗಳು ಯಾಕೆ ಬರುತ್ತೆ ಹೇಳ್ರಿ ನನಗೆ? ನೀವು ಸಂಗಣ್ಣ ಕಡೆಯವರು ಅಂದ್ರೆ ಪ್ರಧಾನಮಂತ್ರಿಯಿಂದ ಆಗಿರ್ಬೋದು ನಾಯಕ ವಿರುದ್ಧ ಏಕವಚನದಲ್ಲಿ ಮಾತಾಡ್ತಾರೆ, ಎಲ್ಲ ಇಷ್ಟು ದಿನ ಅನುಭವಿಸಿ ಅಧಿಕಾರ ಈಗ ಯಾಕೆ ಈ ರೀತಿ ನೋಡಿ. ಹಾಗಾಗಿ ನಿಮಗೆ ಒಬ್ಬ ಕಾರ್ಯಕರ್ತರು ಕೂಡ, ಒಬ್ಬ ಪ್ರತಿಯೊಬ್ಬ ಯುವ ಕಾರ್ಯಕರ್ತರು ಹಿರಿಯರು, ಮೊನ್ನೆ ನಾನು ಕೊಪ್ಪಳಕ್ಕೆ 7 ಒಂದು ಹೋಬಳಿ ಮಟ್ಟದ ಕಾರ್ಯಕ್ರಮಗಳಿಗೆ ಹೋದಾಗ ಯಾವೊಬ್ಬರು ಕೂಡ ಅವ್ರ ಹೆಸರನ್ನು ಆಲ್ರೆಡಿ ಮರೆತೇ ಹೋಗಿಬಿಟ್ಟಿದ್ದಾರೆ. ಅವ್ರು ಇನ್ನು ನನ್ನ ಮರಿತಾ ಇದ್ದಾರೆ ಅಂತೇಳಿ ಅವರು ಟಿವಿಗಳಿಗೆ ಬಂದು ಮಾಧ್ಯಮಕ್ಕೆ ಬಂದು ಮಾತಾಡೋ ಪರಿಸ್ಥಿತಿ ಇದೇ ಆಗಲಿ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಅವರು ಕೂಡ ಇಷ್ಟು ದಿನ ಹಿತ್ತಾಳೆ ಅವ್ರ ಪರವಾಗಿ ನಿಂತು ಸಂಗಣ್ಣ ಮೇಲೆ ಫೈಟ್ ಮಾಡಿದ್ದವರು ಇವಾಗ ಸಂಗಣ್ಣನ ಹೆಂಗೆ ಅಡ್ಜಸ್ಟ್ ಮಾಡ್ಕೊತಾರೆ? ಸೊ ಅವರಿಬ್ಬರು ಒಂದಾಗಿರೋ ಕಾರಣ ಬಸವರಾಜ್ ಅವರಿಗೆ 2 ಲಕ್ಷಕ್ಕೂ ಹೆಚ್ಚು ನೀವು ನೋಡ್ರಿ ರೆಕಾರ್ಡ್ ಆಗುತ್ತೆ ಕೊಪ್ಪಳ. ನಿಮಗೆ ಮೆಜಾರಿಟಿ ಸಂಗಣ್ಣ ಅವರು ಹೋಗಿದ್ದು ಬಸವರಾಜ್ ಅವ್ರಿಗೆ ಅನುಕೂಲ ಆಗ್ತದೆ, ಅನುಕೂಲನೇ ಆಗಿದೆ, ವರ ಆಗಿದೆ. ಇಲ್ಲಿವರೆಗೆ 30 ವರ್ಷ ಇಬ್ಬರು ಅಪೋಜಿಟ್ ಇದ್ದಾರೆ, ಇವು ಒಂದಾಗಿರೋದು ಅಷ್ಟೇ. ಯಾಕಂದರೆ ಜನಗಳು ಆಟೋಮೆಟಿಕ್ಕಾಗಿ ಅವರು ಎಲ್ಲ ಅವ್ರ ಕಾರ್ಯಕರ್ತರೇ ಇವಾಗ ನಂಬರ್ ಹೋಗಿದ್ದಾರೆ. ಓಕೆ.